ಸುಮ್ಮನಿರುವ ಏಕೆ ನಿನ್ನ ದೇಶ ಜ್ವಾಲೆ ಹತ್ತಿ ಉರಿಯಲ್ಲ. ನಿನ್ನ 100 ಜನ ಹಿಡಿದು ಬಂಧನದಲ್ಲಿಟ್ಟು ದಿನಕ್ಕೊಂದಿಡಿ ಅನ್ನ ಒಂದು ಕೊಡ್ತಿದ್ದೆ. ನನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಿಮಗಾಗಿ ನಿಮ್ಮ ನನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಅಣ್ಣ ಅಣ್ಣ ಸಮಯವ ಸಾಧಿಸಿ ಶತ್ರು ಸುಯೋಧನರ ಸಮಯವ ಸಾಧಿಸಿ ಶತ್ರು ಸುಯೋಧನನ ಹತಮಾಡಿಸುವೆನ ಶತಸೋಧನ. ಹತಮಾಡಿಸುವೆನ ಶತಸೋಧನ. ಅಳ್ಳಬೇಡಿರೋ ನನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಸೋದರರೇ ಸೋದರರೇ ಸೋದರರೇ, ಹೊರಬೇಡಿ ನನ್ನ ಹತಭಾಗ್ಯ ಸಹೋದರರೇ. ಈ ನನ್ನ ಗಾಂಧಾರ ವಂಶ ಕ್ಷಯಕ್ಕೆ ಕಾರಣನಾದ ದುರ್ಮತ್ತ, ದುರ್ಜಾತ, ದುರ್ನೀತ, ದುರ್ಬಲ ದುರ್ಯೋಧನನೇ, ಅಂದು ನಾವು ನಿರಪರಾಧಿಗಳು. ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರು ನನ್ನನ್ನು ಹಾಗೂ ನನ್ನ ಜನ್ಮದಾತ ಈ ನಿನ್ನ ಕಗ್ಗಟ್ಟಲ ಕಾರಾಗೃಹದಲ್ಲಿ ಇರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಶಿಕ್ಷೆಯನ್ನು ನಡೆಸಿಕೊಂಡರೆ ಕೋಟಿ ಕಟಾರಿಗಳು ನನ್ನ ದೇಹವನ್ನು ನಾಟಿದಂತೆ ನನ್ನ ಗುಂಡಿಗೆ ನಡುಗುತ್ತಿರು, ಕೈ ಕಾಲುಗಳು ಕಂಪಿಸುತ್ತಿರುತ್ತದೆ. ನನ್ನ ದೇಹದ ನರನಾಡಿಗಳಲ್ಲಿ ರಕ್ತವೇ ಕುದಿಯುತ್ತಿದೆ. ನೀನು ಆ ನನ್ನ ಹತಭಾಗ್ಯ ಸಹೋದರಿಗೆ ನೀಡುತ್ತಿದ್ದ ಒಂದು ಇಡೀ ಒಂದು ಒಳಗೆ ನೀರನ್ನು ಕೊಡುತ್ತಿದ್ದೆ. ಆ ಇಡೀ ಕೂಳು ಒಳಲೆ ನೀರನ್ನು ನನ್ನೊಬ್ಬನಿಗೆ ಒಪ್ಪಿಸಿ ನನ್ನ ಶ್ವಾಸದ ಉಸಿರು ಬದ್ಧವಾಗಿ ಮಾಡಿ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ನಿಮಿಷ ಉಪವಾಸದಿಂದ ನರಳಿ ಸಂತರ ಸುಯೋಧನ. ಹೃದಯ
ಸಮುದ್ರ ಅಚಲಕ್ಕೆ ಒತ್ತಿದ ದ್ವೇಷದ ಬೆಂಕಿ ದುಷ್ಟ ಪ್ರಾಣ ಒಂದೇ ಇಷ್ಟೋ ಜೀವದಲ್ಲಿ ಕೊರಗಿ ಓಡ ಆಕಾಶವೇ ದಾರುಣ ದುಷ್ಟ ತುಳಿಗೈಯುವೆ ಹತ ಮಾಡಿಸಿ ನಾ ನೋಡುವೆ ತುಳಿಗೈಯುವೆ ಹತ ಮಾಡಿಸಿ ನಾ ನೋಡುವೆ ಭಾವ ಭಾವದಲ್ಲಿ ಜೀವದಲ್ಲಿ ಕೊಲಗಿ ಓಡ ಆಕಾಶವೇ ಮೇದಿನಲ್ಲಿ ಉಂಟಾಗಿಯೇ ವಾಯುವಿನಲ್ಲಿ ಇದ್ದ ಎಚ್ಚೆ ನಡೆಸುವೆ ಕುರುವಂಶ ನಡೆಸುವೆ ಕುರುವಂಶ ನಡೆಸುವೆ ಕುರುವಂಶ ದೃಶ್ಯವು ನನ್ನ ಸ್ಮೃತಿ ಪಟಲದಲ್ಲಿ ಅಚ್ಚರಿಯದೆ ಉಳಿದು ನಿರಂತರ ಬಡಬಾಗಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೃಷಂಗನಾಗಿದ್ದೇನೆ. ನೀ ನನ್ನ ದೇಹವನ್ನು ಅಡುವಾಗಿ ಸಿದ್ಧವಾಗಿ ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ವಾತ್ಸಲ್ಯದ ಹೊರತಾಗಿ ಮಧ್ಯಾವ ಆಸೆ ಆಕಾಂಕ್ಷೆಗಳಿಲ್ಲದಿರಿ ಹೋದಲ್ಲ. ಆಸೆ ಆಕಾಂಕ್ಷೆಗಳಿಲ್ಲ. ನಿನ್ನಂತೆ ನಾನು ನನ್ನ 99 ಮಂದಿ ಸಹೋದರರ ಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಹೋದರರೇ, ಜನ್ಮದಾತರೇ, ಸಹೋದರರೇ, ಆದರೆ ನನ್ನ ಆಸೆ ಆಕಾಂಕ್ಷೆಗಳಲ್ಲ. ಗಾಳಿ ಗೋಪುರವಾದವು ಸುಯೋಧನ, ಗಾಳಿ ಗೋಪುರವಾದವು.
ಘಾತಕನ ಸ್ಮರಣೆಯಿಂದ ನನ್ನ ಭವಿಷ್ಯವೇ ಹಾಳಾಗಿ ಹೋಯಿತು. ಮುಳ್ಳನ್ನು ಮುಳ್ಳಿನಿಂದಲೇ ಕೀಳಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು, ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕೆಂಬ ಹಿರಿಯರ ಚಾತುರ್ಯಗಳು ಹಸ್ತಿನಾವತಿಯ ಸಿಂಹಾಸನವನ್ನು ನಿಂದ ರಕ್ತದ ಕೋಡಿಯಲ್ಲೇ ಮುಳುಗಿಸುವನು. ಈ ಶಕುನಿಯ ಸೇಡೆಂಬ ಜ್ವಾಲೆಯು ದಗದಗಿಸುತ್ತಿರುವುದು ತಾಯಿ ಕಣ್ಣೀರಿಂದ ತೊಯ್ದು ನಿರಂತರ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನ್ನವರಿಗಾಗಿ ಒಂದು ನಿಟ್ಟುಸಿರು ಬಿಡವರಂತೆ ಮಾಡಿ ನಿನಗೆ ಏ ಪಾಪಿ ನರಕದ ಮಾರ್ಗವನ್ನೇ ಇರಿಸಿವೆ. ಈ ಶಕುನಿಯ ಸೇಡೆಂಬ ಕಾಲಾಗ್ನಿಯು ದಗದಗಿಸುತ್ತಿರುವುದು. ಶಾ ಎಂದರೆ ಶಪಥ, ಕು ಎಂದರೆ ಕುರುಕುಲ, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ. ಈ ಶಕುನಿಯಿಂದಲೇ ಕುರುಕುಲ ನಿರ್ನಾಮ. ಈ ಶಕುನಿ ಎಂಬ ಸೇಡಾಗಿ ಜ್ವಾಲೆಯು ದಗದಗಿಸುತ್ತಿರುವುದು. ದ್ವೇಷ ಜ್ವಾಲೆ ದಗದಗ ನೆತ್ತಿದ ದ್ವೇಷ ಜ್ವಾಲೆ ಅರಳಿದ ನಾವು ಎಲ್ಲೆಲ್ಲೂ ಉಳಿಯುವುದೆಂದು ಕುರುವಂಶಜರು. ಅರಳಿದ ನಾವು ಎಲ್ಲೆಲ್ಲೂ ಉಳಿಯುವುದೆಂದು ಕುರುವಂಶಜರು. ದಗದಗ ನೆತ್ತಿದ ದ್ವೇಷ ಜ್ವಾಲೆ ಅಣ್ಣ ತಮ್ಮಂದಿರು ದೂರುವರು ನಾವು ಗೌರವ, ತಮ್ಮಂದಿರು ನೂರುವರು ನಾವು ನಮಗದಿಗೆ ಆಸೆ ರಮಣ ನಾವು. ದಗದಗ ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತದೆ ಲೋಕದ ಆಳೆ. ದಗದಗ ನೂರೊಳಗೆ ಒಬ್ಬನೇ ಉಳಿದಿಯಲ್ಲಿ ಈಗ ತೀರಿ ಜನರು ಸಾಲವ ಬೇಗ. ನೂರೊಳಗೊಬ್ಬನೇ ಉಳಿದಿಯಲ್ಲಿ ಈಗ ತೀರಿಸಲ ಸಾಲವ ಬೇಗ. ಎಮ್ಮರ ಹೋಗುವುದೆಲ್ಲ ಸೇಡು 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 ಎಂಬರ ಹೋಗುವುದೆಲ್ಲ ಸೇಡು. ಸ್ಮಶಾನವೆಲ್ಲಿ ಬಿಡುಕ ಉರವನಾಡು, ಸ್ಮಶಾನವೆಲ್ಲಿ ಬಿಡುಕ ಉರವನಾಡು. ದಗದಗ ಏ ಪಾಪಿ, ಏ ದ್ರೋಹಿ, ಏ ವಂಚಕಿ, ನಿನಗೆ ನರಕದ ಮಾರ್ಗವನ್ನೇ ಇರಿಸಿವೆ. ನಿನ್ನ ವೈರಿಗಳಾದ ಪಾಂಡವರು ಎನ್ನುವಷ್ಟರಲ್ಲಿ ನಿನ್ನ ಆಗಮನ. ಚಿಂತೆಯಾಗಿ ಗುರುರಾಜ ಜಯರಥ ಮಾರಿಗಳು ಸೈನ್ಯ ಸಮೇತ ನಿನ್ನ ಸಹಾಯಕ್ಕಾಗಿ ಬಂದರೆಂದು ದೂತನು ಇದರ ಸಮಾಚಾರ ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನ ಅಸಹಾಯ ವೀರನು ತೋಳುಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನೇ ಯಾದೀಚೆ ಸ್ವಯೋಧಕಲ. ಇದು ಉಚಿತವೇ ಮಾವ? ನಾನು ಅದರ ದ್ವಾರಕ್ಕೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ, ಆದರೆ ನಾನು ಅವನ ಮಾತನ್ನು ನಿರಾಕರಿಸಿದ. ಕೃಷ್ಣನು
ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತು ಪರಿಗ್ರಹವಲ್ಲ ಬಿಡು ಕೌರವೇಶ್ವರ. ಏನಿ ಪಾಂಡವರ ಕೂಡಿ ಬಾಳುವುದು ಬೇಗ ಬೇಗ ಬಲು ಬೇಸರವೋ, ಬೇಗ ಬೇಗ ಬಲು ಬೇಸರವೋ, ಬೇಗ ಬೇಗ ಬಲು ಬೇಸರವೋ. ಕಾಡಿಗೋಗಲೇ ಕಾಡಿಗೋಗಲೇ ಸೇರಲಾಗದು ರಾಜಗಳು. ಎಷ್ಟು ಪಾಂಡವರ ಮುಟ್ಟಿದ ಬೆಟ್ಟು ನಿಲ್ಲುವೆ ದೊರೆಯೊಳಗೆ, ಬೆಟ್ಟು ನಿಲ್ಲುವೆ ದೊರೆಯೊಳಗೆ. ಅಗ್ರಜ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ಅವಳೆ ಪ್ರಾತ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವಂತ ಅಗ್ರಜ, ಶಾಂತಿಯ ಸಂಧಾನವನ್ನು ನಡೆಸುವಂತೆ. ಏನು ಕೃಷ್ಣನ ಹಸ್ತಿನಾವತಿ ಅಗ್ರಜ ಸಹೋದರ ಅಗ್ರಜಾನ್ವಿತ ಕೇಳಿ ಎದು ನಂದನನು. ಅಗ್ರಜಾನ್ವಿತ ಕೇಳೈ ಎದು ನಂದನನು. ದೊರಿದ್ರನಾನ್ವಿತ ಗೆಳೆಯ ಸಾಧಿಸ ದನ ಕುಟೀರಕ್ಕೆ ಹೋಗಿರ್ಪನೆ. ಸಹಿಸಲಾರಸದಳವು ಎನಗೆ ಎನಗೆ ಉಗ್ರಜ ಧರ್ಮದ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಆಗಲೇ ರಾಜ ಪ್ರಸಾದವನ್ನು ದಾಟಿ ಆ ಧೈರ್ಯವನ್ನು ಎದುರಿನ ಮಂದಲ್ಲಿ ಎಲ್ಲಿ ಆಶ್ರಯಿಸುತ್ತಿರುವನು. ಇದೆಷ್ಟೊಂದು ಹವ ಹೇಳನ ಅಗ್ರಜ, ಇದೆಷ್ಟೊಂದು ಹವ ಹೇಳನ. ಸಹೋದರ ಯದುಪತಿ ಭಕ್ತ ಪರಹಾದಿ ಮತ್ತಾರ್ಯರು ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರು. ಹೋಗುತ್ತಮ್ಮ, ನೀನು ಚಿಂತಿಸಬೇಡ, ಹೋಗು. ದುರೋತ್ತರಾದ್ರ ದ್ರೋಹಿಗಳ ಮತವನ್ನು ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ಇದು ನನಗೆ ಒಪ್ಪದು ಅಗ್ರಜ, ಇದು ನನಗೆ ಒಪ್ಪದು. ಸಹೋದರ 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 ನೋಡಿದ ಮಾವ ಕಮ್ಮನ ಕ್ರೋಧಾಗ್ನಿ. ಮದ ಗಜಗಳು ಎಷ್ಟೇ ಇದ್ದರು ಈ ಸಿಂಹಕ್ಕೆ ಸಾಟಿಯಾಗಬಹುದು. ನನಗೂ ಒಂದೊಂದು ಸಾರಿ ನನ್ನ ನನ್ನ ತಮ್ಮನ ಕೋಪವನ್ನು ಶಮನ ಮಾಡುವುದು ಉತ್ಸಾಹವೆನಿಸಬಹುದು. ಏನು ಮಾಡುವುದು? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ಯುದ್ಧವೇ ಸಿದ್ಧವೆಂದು. ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದನಲ್ಲ ಕೌರವೇಶ್ವರ. ಈ ಕೌರವೇಶ್ವರನ ವೈಭವವನ್ನು ತೃಣೀಕರಿಸಿ ಆ ದಾಸಿಪುತ್ರರಾದ ವಿದುರನ ಮುರುಕು ಚೋಪಡಿಯಲ್ಲಿ ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾರದ ಅಂತ ಅಪಮಾನ ಭಕ್ತಿ ವೈರಗಳ ನೆಪದಿಂದ ಎಷ್ಟು ಅಂತ ಅಪಮಾನವನ್ನು ಸಹಿಸುವ ಕೌರವೇಶ್ವರ ಹೇಗೆ ಸಹಿಸಿಕೊಳ್ಳುವೆ? ಅವನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ
ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡಲು ಅವತರಿಸಿದವನು. ಶಿಶುಪಾಲ, ಜರಾಸಂಧ ಇವರು ನಿನಗೆ ಅಂತ ಮಿತ್ರರಾಗಿದ್ದರಯ್ಯ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಅಳ್ಳೋ ಮರಳೋ ಮುದುಕನಾದ ಆ ಉಗ್ರಸೇನನನ್ನು ಹೆಸರಿಗೆ ನಮ್ಮ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರರಿಗೆ ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನೇ ಕೈವಶಪಡಿಸಿಕೊಂಡಿರುವನು. ಇವನಿಗೆ ಮನ್ನಣೆ ಕೌರವೇಶ್ವರ, ಮನ್ನಣೆ. ಕಳಿಸಿದ್ದಕ್ಕೆ ಆ ನಮ್ಮ ಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಈ ದುರ್ಯೋಧನನಿಂದ ಸಹಾಯವನ್ನು ಬೇಡುವುದು ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನು ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸ ಮಾಡಲು ಕ್ರಿಸ್ತನಿಗಿಂತ ಅವನ ವಿಜಯೋನ್ಮುಖ ಯಾದವ ಸೈನ್ಯವೇ ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಯದುಪತಿಯೆಂದು ಯಾದವ ಸೈನ್ಯದಿಂದಲೇ ಧ್ವಂಸ ಮಾಡುವ ಸುಯೋಗವು ನಿನಗೆ ಒದಗಿ ಬಂದಿರುವುದು ಕೌರವೇಶ್ವರ. ಈ ಯಾವ ಕಾರ್ಯವನ್ನು ಗುರುಕುಲದ ಕೀಟವೇ, ಈ ನಾಡುವ ಮುಂದೆ ರಣರಂಗದ ನಿಮಿಷ ಸರ್ವನಾಶ. ನಿಮಿಷ ನಿಮಿಷ ಕ್ಷಣ ಕ್ಷಣ ವಂಶನಾಶ ವಂಶನಾಶ ಯಾರ ವಂಶವನ್ನ? ಅಲ್ಲವಯ್ಯ, ಪಾಂಡವರ ವಂಶ. ಹಾಗಾದರೆ ನನ್ನ ಸಂಗಡ ಧಾಮ ಎಡೆ ಎಡೆ ಗುರುಕುಲದ ಕಿರೀಟವೇ, ನಿಮ್ಮಪ್ಪನಿಗೆ ಕಣ್ಣು ಕೂಡಾದರೆ ನಿನಗೆ ಬುದ್ಧಿಯೇ ಕೂಡಲ್ಲ. ಎಷ್ಟು ದಿನ ಇರುವುದೋ ನಿನ್ನ ಅಧಿಕಾರ? ಎಷ್ಟು ದಿನ ಇರುವುದೋ ನಿನ್ನ ಅಧಿಕಾರ? ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಿಜ ನಾನು ನೋಡು, ಬಬಿ ನಾನು ನೋಡು, ರೋಹಿ ನಾನು ನೋಡು. ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ನಿನ್ನ ನಾಶ ಮಾಡುವುದೇ ನನ್ನ ಮನದಲ್ಲಿ, ನಿನ್ನ ನಾಶ ಮಾಡುವುದೇ ನನ್ನ ಮನದಲ್ಲಿ. ದರೆಯಾಡೋ ಆಸೆಯಿದೆ ನಿನ್ನ ಮನದಲ್ಲಿ, ದರೆಯಾಡೋ ಆಸೆಯಿದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ? ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ? ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಬ್ರಾಹ್ಮಣ ತಪ್ಪು. ಅಧಿಕಾರ ಒಂದು ಅಧಿಕಾರ. ಸೂರದನ್ನು ಹಿಡಿದು ನಿನ್ನ ವೀರಪಾತನೋ, ಸೂರದನ್ನು ಹಿಡಿದು ನಿನ್ನ ವೀರಪಾತನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕೇನೋ. ಅಯ್ಯೋ ಕರ್ಣ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕೇನೋ, ಸಿಡಿದೆದ್ದು ನಿಲ್ಲುವನು ಭೀಮಸೇನನೋ, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕೂಡಿಕೊಳ್ಳುವನು.
ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಂಡು ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ ಧಿಕಾರ ಕೇಳಿ ನೀಂಬಾರೆಯ ಮುರಾರಿ ಭಕ್ತನ ಮೊರೆ ಆಲಿಸಿ ಶೌರಿ ಮೊರೆ ಕೇಳಿ ನೀಂಬಾರೆಯ ಮುರಾರಿ ಭಕ್ತನ ಮೊರೆ ಆಲಿಸಿ ಶೌರಿ ರುಕ್ಮಿಣಿ ಲೋಲ ವಾರಿಗ ಮಾಲ ರುಕ್ಮಿಣಿ ಲೋಲ ವಾರಿಗ ಮಾಲ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದೇ ನಿನ್ನ ಲೀಲಾ ಕೃಷ್ಣ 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 ಬಣ್ಣಿಸಲಹುದೇ ನಿನ್ನ ಲೀಲಾ ನೀರಜಲೋಚನ ದರ್ಶನ ನೀರಜಲೋಚನ ದರ್ಶನ ಮೊರೆ ಕೇಳಿ ಬಾರಿಯ ಮುರಾರಿ ಭಕ್ತನ ಮೊರೆ ಆಲಿಸಿ ಚೌರಿ ಮೊರೆ ಕೇಳಿ ಬಾರಿಯ ಮೊರೆ ಕೇಳಿ ಬಾರಿಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ ಸದಾ ನಿನ್ನ ಸೇವೆಯಲ್ಲಿ ನಿರತನಾಗಿರುವ ನನ್ನ ಮೇಲೆ ಕರುಣೆ ಇಲ್ಲವೇ ದೇವ? ನಾನು ನಿಮಗಾಗಿ ತಂದಿಟ್ಟಿರುವ ಆ ಕ್ಷೀರವನ್ನು ನಿಮಗರ್ಪಿಸಿ ನಿಮ್ಮ ಹೆಸರಿನಲ್ಲಿಯೇ ನಾನು ಪಾನ ಮಾಡಿಬಿಟ್ಟೆ. ಈ ಬಡವನಾದ ನನ್ನ ಮೇಲೆ ಕರುಣೆಯನ್ನಿಟ್ಟು ದರ್ಶನವನ್ನು ತೋರು ಪರಮಾತ್ಮ. ಕೃಷ್ಣ ಬಾರ ನಿನ್ನ ಭಕ್ತ ನಾನಲ್ಲವೇ? ಈ ಪೂಜೆ ನಿನದಲ್ಲವೇ? ಕೃಷ್ಣ ಬಾರ ನಿನ್ನ ಭಕ್ತ ನಾನಲ್ಲವೇ? ಈ ಪೂಜೆ ನಿನದಲ್ಲವೇ? ಬಳಿ ಬಾರೆಯ
ಕೃಷ್ಣ, ಬೇಗ ಪ್ರಸನ್ನನಾಗೂ ದೇವ. ಪರಮಾತ್ಮ ಬಂದೆಯಾ ಪರಮಾತ್ಮ? ಧನ್ಯನಾದೇ ವಾಸುದೇವ, ಧನ್ಯನಾದೆ. ನಿಮ್ಮ ಪಾದದ ಧೂಳಿನಿಂದ ನನ್ನ ಕುಟೀರವು ಪವಿತ್ರವಾಯಿತು. ಪರಮಾತ್ಮ ಧನ್ಯನಾದನು. ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆನು. ನನಗೆ ತುಂಬಾ ಹಸಿವಾಗುತ್ತಿರುವುದು. ತಿನ್ನಲು ಏನಾದರೂ ಆಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ ವಿದುರ, ನಿಮಗಾಗಿ ತಂದಿಟ್ಟ ಆ ಕ್ಷೀರವನ್ನು ನಿಮ್ಮ ಹೆಸರಿನಲ್ಲಿ ನೈವೇದ್ಯ ಮಾಡಿ ನಾನೇ ಪಾನ ಮಾಡಿದೆ ದೇವ. ಈಗ ಆ ಪಾತ್ರೆಯಲ್ಲಿ ಏನು ಆಹಾರವಿಲ್ಲವಲ್ಲ ದೇವ. ಭಕ್ತ ಶಿರೋಮಣಿ, ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ, ಅದನ್ನು ನಾನೇ ನೋಡುತ್ತೇನೆ. ಪರಮಾತ್ಮ ತಾವಾಗೇ ಅಪೇಕ್ಷಿಸಿದ ಮೇಲೆ ನನ್ನ ಅಪರಾಧವೇನಿಲ್ಲ ದೇವ. ಹಾಗೇ ಆಗಲಿ, ತಂದು ಕೊಡುವೆನು. ಪರಮಾತ್ಮ ಇದು ತೆಗೆದುಕೊಳ್ಳಿರಿ. ವಿದುರ, ಪಾತ್ರೆಯ ತಳಭಾಗದಲ್ಲಿ ನನಗಾಗುವಷ್ಟು ಕ್ಷೀರವೂ ಮಿಕ್ಕಿದ್ದರು ಏನು ಇಲ್ಲವೆಂದು ಹೇಳುತ್ತಿರುವೆಯ? ನೀನೆಂತಹ ಸುಳ್ಳುಗಾರನೆಯ? ಪರಮಾತ್ಮ ಅದು ನಾನು ಕುಡಿದು ಮಿಕ್ಕ ಎಂಜಿಲಲ್ಲವೇ? ಆ ಹಾಲಿನಿಂದ ನಿಮ್ಮ ನಾಲಿಗೆಯೂ ಸಹ ನೆನೆಯಲಾರದು ದೇವ. ಏಕೆ ನೆನೆಯುವುದಿಲ್ಲ ವಿದುರ? ನೋಡ್ತಾ ಇರು. ವಿದುರ, ಭಕ್ತ ಶಿರೋಮಣಿ, ಪರಮಾತ್ಮ ಇದೇಕಿಂತು ವಿದುರ ವಿಚಾರ. ವಿದುರ, ಪರಮಾತ್ಮ ಇದೇಕಿಂತು ವಿದುರ ವಿಚಾರ, ಪರಿದೆ ಮನದಿ ಬಲು ತಳವಳ ಪಡುವೆ. ಇದೇಕಿಂತು ವಿದುರ ವಿಚಾರ. ವಿದುರ, ಪರಮ ಪುರುಷವಳು ಸುತನೇನಾಗಿ. ವಿದುರ, ಪರಮ ಪುರುಷವಳು ಸುತನೇನಾಗಿ ಬರಿದೆಯೇತಗೆ ತಳವಳ ಪಡುವೆ. ವಿದುರ, ಬರಿದೆಯೇತಗೆ ತಳವಳ ಪಡುವೆ. ಭವಸಾಗರವ ದಾಟಿಸುವೆನುವ, ಭವಸಾಗರವ ದಾಟಿಸುವೆನುವ. ಪರಮ ಭಕ್ತರಳು ಭಕ್ತ ಶಿರೋಮಣಿ. ಪರಮಾತ್ಮ ಪರಮ ಭಕ್ತರೊಳು ಭಕ್ತ ಶಿರೋಮಣಿ. ಇದೇಕಿಂತು ವಿದುರ ವಿಚಾರ, ಬರಿದೆ ಮನದಿ ಬಲು ತಳವಳ ಪಡುವೆ. ಇದೇಕಿಂತು ವಿದುರ ವಿಚಾರ. ಭಾರತ ಸಕ್ತ ಸುಯೋಧನ ಸಕ್ತಂದ ನೆನೆಸದೆ, ಭಕ್ತ ಸುಯೋಧನ ಶಕ್ತನ ನೆನೆಸದೆ, ಒತ್ತು ಮನೆರು ಪರ ಭಕ್ತನೆ ನಿನಗಿಂತ. ಒತ್ತು ಮರಿರು ಪರ ಭಕ್ತರೆ ನಿನಗಿಂತ. ಇದೇಕಿಂತು ವಿದುರ ವಿಚಾರ, ಬರಿದೆ ಮನದಿ ಬಲು ತಳವಳ ಪಡುವೆ. ಇದೇಕಿಂತು ವಿದುರ ವಿಚಾರ. ಭಕ್ತ ಶಿರೋಮಣಿ, ಈ ನಿನ್ನ ಭಕ್ತಿಯನ್ನು ಕಂಡು ನನಗೆ ಮನಸ್ಸಿಗೆ ಪರಮಾನಂದವಾಯಿತು. ನನ್ನ ಭಕ್ತರ ಎಂಜಲು ಎಷ್ಟೊಂದು ಪರೋನ್ಮತ್ತವಾದದ್ದು ಎಂಬುದನ್ನು ನೀನು ತಿಳಿದಿರುವೆ. ಭಕ್ತಿ ರಸವಾದ ಕ್ಷೀರವನ್ನು ನಿನ್ನ ಮನೆಯಲ್ಲಿ ಇಟ್ಟುಕೊಂಡು ಏನು ಇಲ್ಲವೆಂದು ಹೇಳುತ್ತಿರುವೆಯಾ? ಅತ್ತ ನೋಡು ವಿದುರ. ಹಾ ಪರಮಾತ್ಮ ಧನ್ಯನಾದನು ದೇವ, ಧನ್ಯನಾದನು. ವಿದುರ, ಬೆಳಗಿದೆಯ ಮನ ಮಂದಿರದಿ, ಹರಿಸಿದೆಯ ಅಂದ ತಾರ ಮನದಿ. ಬೆಳಗಿದೆಯ ಮನ ಮಂದಿರದಿ, ಪಾಲ ಕಡಲೋ ಲೀಲೆಯಿಂದ ಲೋಲಲೋಚನ ಬಂದೆಯಾ
ಅದು ಶಿಲೆಯಾದ ಈ ಜಡನ ಕಡದುವರಿಯೇ ಭವ್ಯ ಮೂರ್ತಿಯ ಮಾಡಿದೆಯಾ ಭವ್ಯ ಮೂರ್ತಿಯ ಮಾಡಿದೆಯಾ ತರಳ ಬರ ಕೇಳಿ ದುರುಳಗೆ ರಂಗನ ತರುಳನು ಬರಳಲು ಧರಿಸಿದೆಯಾ ತರಳ ಮರ ಕೇಳಿ ದುರುಳಗೆ ರಂಗನ ತರುಳನು ಬರಳಲು ಧರಿಸಿದೆಯಾ ಕರಿಯ ಮರ ಕೇಳಿ ಅರಿಯತಾ ಬಂದು ಮಕರಿಗೆ ಸರಿಯಲು ಧರಿಸಿದೆಯಾ ಕರಿಯ ಮರ ಕೇಳಿ ಅರಿಯತಾ ಬಂದು ಮಕರಿಯ ಸೆರೆಯಲು ಧರಿಸಿದೆಯ ಹರಿಯನಂತ ಗುಣ ರೂಪನೇ ನಿನ್ನ ಹರಿಯನಂತ ಗುಣ ರೂಪನೇ ನಿನ್ನ ಚರಣವನು ಮನದೊಳಗೆ ಭಜಿಸುವೆನೋ ಚರಣವನು ಮನದೊಳಗೆ ಭಜಿಸುವೆನೋ ನಮೋ ನಾರಾಯಣ ನಮೋ ನಾರಾಯಣ ನಮೋ ಕ್ಷೀರಸಾಗರ ಶಯನನಾದ ನಿನ್ನ ಮಹಿಮೆಯನ್ನು ಬಲ್ಲವರೇ ಬಲ್ಲವರು ಪರಮಾತ್ಮ ನೀವು ಕುಡಿದು ಬಿಟ್ಟ ಆ ಕ್ಷೀರವನ್ನು ಚರಚರ ಪ್ರಾಣಿಗಳು ಮಾನವರು ಸೇವಿಸಿ ತೃಪ್ತಿ ಹೊಂದುತ್ತಿರುವರು ಪರಮಾತ್ಮ ಭಕ್ತೋದಾರಕನೇ ನಿಮ್ಮ ಬಿರುದಾಂಕಿತವು ಈ ಪ್ರಪಂಚವನ್ನೆಲ್ಲ ವ್ಯಾಪಿಸಿಕೊಂಡಿರುವುದು ನಾನಿನ್ನು ಧನ್ಯನಾದನೋ ದೇವ ಧನ್ಯನಾದ ಪರಮಾತ್ಮ ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ ಪರಮಾತ್ಮ ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ ಕೊಡವಿಯೋರ್ ಬಂದ ಶಿರೋಮಣಿ ನೀನು ಕೊಡವಿಯೋಳ್ ಬಂದ ಶಿರೋಮಣಿ ನೀನು ಏತ ಹೋದರು ಮನ ಇತ್ತಲೇ ಸೆಳೆಯುವುದು ಏತ ಹೋದರು ಮನ ಇತ್ತಲೇ ಸೆಳೆಯುವುದು ಬಿಡು ಬಿಡು ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ಶಕ್ತನೆಂದೆನಿಸಿದ ಮತ್ತ ಸುಯೋಧನ ಶಕ್ತನೆಂದೆನಿಸಿದ ಮತ್ತ ಸುಯೋಧನ ಒತ್ತು ಮರಿರು ಪರೆ ಭಕ್ತನೇ ನಿನಗಿಂತ ಒತ್ತು ಮರಿರು ಪರೆ ಭಕ್ತನೇ ನಿನಗಿಂತ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ಭಕ್ತ ಶಿರೋಮಣಿ ಈ ನಿನ್ನ ಭಕ್ತಿಯನ್ನು ಕಂಡು ನನ್ನ ಮನಸ್ಸಿಗೆ ಅತ್ಯಾನಂದವಾಯಿತು ವಿದುರ ಪರಮಾತ್ಮ ಸಾಗರಾಶಯನ ಕ್ಷೀರಸಾಗರಾಶಯನ ಮುರಳೀಧರ ಕರುಣಾಕರ ಮುರಳೀಧರ ಕರುಣಾಕರ ಸಾಗರ
ವಾಮನ ರೂಪದ ಬಲಿಹರ ನಿನ್ನ ನಾಮಾವಿಗೆ ಬಲು ಹಮರ ಪಾಮರದೊಳು ಕರುಣೆಯ ತೋರಿ ಪಾಮರದೊಳು ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ ಸಾಗರ ಶಯನ ಕ್ಷೀರ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಧರ ಸಾಗರ ಶಯನ ಕ್ಷೀರ ಸಾಗರ ಶಯನ. ಪರಮಾತ್ಮ ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನೂ ತಾಳಿದೆಯಾ? ನಾನು ನಿನ್ನ ಮಹಿಮೆಯನ್ನು ಎಷ್ಟೊಂದು ವಿಧವಾಗಿ ಕೊಂಡಾಡಲೇ ದೇವ. ಭಕ್ತ ಶಿರೋಮಣಿ, ನೀನೇನು ಸಾಮಾನ್ಯ ದೇವನೇ. 40 ವರ್ಷಗಳಿಂದಲೂ ಈ ಕುಟೀರದಲ್ಲೇ ವಾಸಿಸುತ್ತಾ ಸಕಲ ಭೋಗ ವಸ್ತುಗಳನ್ನು ತ್ಯಜಿಸಿ ಕೇವಲ ಕ್ಷೀರಾದಿಂದಲೇ ವಾಸಿಸುತ್ತಿರುವ ನಿನ್ನ ಭಕ್ತಿಯು ನನಗೆ ತಿಳಿಯದೇ ವಿದುರ. ಹಿಂದೆ ಕುಚೇಲನು ತಾನು ತಂದಿಟ್ಟ ಅವಲಕ್ಕಿ ಸಾರವು ಈಗಲೂ ತಿಂದಂತಿದೆ. ರಾಮಾವತಾರದಲ್ಲಿ ಶಬರಿಯು ತಾನು ಕಚ್ಚಿ ಕಚ್ಚಿ ತಂದಿಟ್ಟಿದ್ದ ಆ ಹಣ್ಣಿನ ರುಚಿಯೂ ಈಗಲೂ ಸವಿದಂತಿದೆ. ಅದರಂತೆ ನೀನೇನು ಸಾಮಾನ್ಯದವನೇ ವಿದುರ. ಪರಮಾತ್ಮ ಜಗದ ಜೀವನದ ತನು ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋಹನ ರೂಪ ದೇವಾ ಜಗದ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವದಲ್ಲಿ ಬಲ್ಲವರಿಲ್ಲ ಜಗದ ಜೀವದಲ್ಲಿ ಪವನಗೆ ಸಿಲುಕಿದ ಪ್ರಾಂತಿಯ ಮನುಜರ ಪವನಗೆ ಸಿಲುಕಿದ ಪ್ರಾಂತಿಯ ಮನುಜರ ಪವರೋಗವೈದ ಪರಿಪಾಲಿಕೆ ಜಗದ ಜೀವನದ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ ವಿದುರ, ಅದಿರಲಿ, ನಾನು ನನ್ನ ಸೋದರತೆಯಾದ ಕುಂತಿದೇವಿಯ ಬಳಿಗೆ ಹೋಗಿ ಕೆಲವು ರಹಸ್ಯವಾದ ಮಾತುಗಳನ್ನು ಆಡಿಕೊಂಡು ಬರಬೇಕು. ನೀನು ಕೂಡ ದುರ್ಯೋಧನ ರಾಜಸಭೆಗೆ ಬಾ. ವಿದುರ, ನೀನು ಬರುವಾಗ ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ ವಿದುರ. ಅದರಿಂದ ಮಹತ್ತರವಾದ ಕಾರ್ಯವೊಂದಾಗಬೇಕಾಗಿದೆ. ಹಾಗೇ ಆಗಲಿ ಪರಮಾತ್ಮ. ನಾನಿನ್ನು ಬರಲೇ ಆಗಲಿ.